ಇಂಗಿನುಳು ನಾತವನು ತೆಂಗಿನೊಳಗೆಳ ನೀರ, ಇಂಗಿನುಳು ನಾತವನು ತೆಂಗಿನೊಳಗೆಳ ನೀರ, ಭೃಂಗ ಕೋಗಿಲೆಯ ಕಂಠದೊಳು, ಭೃಂಗ ಕೋಗಿಲೆಯ ಕಂಠದೊಳು, ಗಾಯನವ ತುಂಬಿದವರಾರು ಸರ್ವಜ್ಞ. ಕೋಗಿಲೆಯ ಕಂಠದೊಳು ಗಾಯನವ ತುಂಬಿದವರಾರು ಸರ್ವಜ್ಞ. ಕೋಗಿಲೆಯ ಕಂಠದೊಳು ಗಾಯನವ ತುಂಬಿದವರಾರು ಸರ್ವಜ್ಞ, ಸರ್ವಜ್ಞ. ಅಡುಗೆಯ ಸವಿವರ್ಧಕವೆಂದೇ ಜನಜನಿತ ಇಂಗಿಗೆ ವಾಸನೆಯ ರುಚಿಯನ್ನು ರೂಪಿಸಿದವನು, ಕಲ್ಪವೃಕ್ಷದ ಉಪಜದಲ್ಲಿ ಅಮೃತ ಸಮಾನ ಎಳನೀರ್ನಿತ್ತವನು, ದುಂಬಿ ಪಿಕಗಳ ಶಾರೀರವನ್ನ ಇಂಪು ಪೆಂಪುಗಳೊಟ್ಟಿಗೆ ಸೃಜಿಸಿದವನು ನಿಸ್ಸಂಶಯವಾಗಿ ಸರ್ವಶಕ್ತನೇ. ಅವನ ಮಹಿಮೆ ಅವರ್ಣನೀಯ. ಜ್ಞಾನದಿಂ ಮೇಲಿಲ್ಲ ಶ್ವಾನದಿಂ ಕೀಳಿಲ್ಲ, ಜ್ಞಾನದಿಂ ಮೇಲಿಲ್ಲ ಶ್ವಾನದಿಂ ಕೀಳಿಲ್ಲ, ಭಾನುಮಂಡಲದಿಂ ಬೆಳಗಿಲ್ಲ, ಭಾನುಮಂಡಲದಿಂ ಬೆಳಗಿಲ್ಲ, ಜಗದೊಳಗೆ ಜ್ಞಾನವೇ ಅಧಿಕ ಸರ್ವಜ್ಞ, ಜಗದೊಳಗೆ ಜ್ಞಾನವೇ ಅಧಿಕ ಸರ್ವಜ್ಞ. ಆರ್ಜಿಸಿದ ಜ್ಞಾನಕ್ಕೆ ಮಿಗಿಲಾದ ಸಂಗ್ರಹ ಮತ್ತೊಂದಿರದು. ಪ್ರಾಣಿ ವರ್ಗದಲ್ಲಿ ಸ್ವಾಮಿನಿಷ್ಠೆ ತೋರುವ ನಾಯಿಯು ಕೀಳೆಂಬುದಾಗಿ ಲೋಕ ಬಿಂಬಿಸುವುದು ವಾಡಿಕೆ. ಪ್ರಕಾಶದ ಪರಾಕಾಷ್ಠೆಯಾದ, ಲೋಕಗಳ ಬೆಳಕಿನೊಡೆಯನಾದ ಸೂರ್ಯನ ಪ್ರಖರತೆಗೆ ಸಮನಾದ್ದು ಬೇರೊಂದಿಲ್ಲ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಸೂಕ್ತಿಯನ್ವಯ ಜ್ಞಾನಧಾರೆಗಳೊಡತನವ ಸರಿಗಟ್ಟಬಲ್ಲುದು ಈ ಜಗತ್ತಿನಲ್ಲಿ ಇನ್ನೊಂದಿಲ್ಲ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಂಗೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಂಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ, ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ, ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಸ್ವಪ್ರೇರಿತರಾಗಿ ಮಾಡುವ ದಾನದಿಂದ ಮಾತ್ರ ದಾನಿಗೆ ಅದರ ಫಲಪ್ರಾಪ್ತಿ. ತನ್ನವಶ್ಯಕತೆಗೆ ಮೀರಿದ ಸಂಪತ್ತಿರಿಸಿಕೊಂಡವರ ದಾನ ಮಾಡದಿರುವಿಕೆಯು ದುರದೃಷ್ಟಕರ. ಸಂಗ್ರಹಿಸಿದ ಅಧಿಕ ಸಂಪತ್ತು ಇತರರ ಪಾಲಾಗುವುದು ನಿಶ್ಚಿತ. ದಾನ ರೂಪದ ನೀಡಿಕೆಯ ಕುರಿತು ನಂತರ ಬೇಸರಿಸುವುದು ಯುಕ್ತವಲ್ಲದ ಪ್ರಕ್ರಿಯೆ. ಹೃತ್ಪೂರ್ವಕ ಮಾಡಿದ ದಾನದ ಸತ್ಫಲವು ದಾನಿಗೆ ಭವಿಷ್ಯದಲ್ಲಿ ಅವಶ್ಯ ದೊರೆಯುವುದು. ಧರ್ಮವನ್ನಾಗದೆ
ದೃಢ ನಿಶ್ಚಯದಿಂದೊಡಗೂಡಿದ ನೀಡಿಕೆಯೇ ಅಸಾದೃಶ್ಯವಾದ್ದು. ಕೊಡುವ ಸಂದರ್ಭದಲ್ಲಿ ಪಡೆದವರ ಸತಾವಣೆ ಸಲ್ಲದು. ಕೊಡಲಿಟ್ಟುಕೊಂಡದ್ದನ್ನ ನಿರ್ವಂಚನೆಯಿಂದ ತತ್ಕ್ಷಣವೇ ಕೊಟ್ಟು ಮುಗಿಸುವುದೇ ಶ್ರೇಯಸ್ಕರವು. ಗಂಧವನು ತೇವಲ್ಲಿ ಒಂದು ನೊಣವನು ಕಾಣೆ, ಗಂಧವನು ತೇವಲ್ಲಿ ಒಂದು ನೊಣವನು ಕಾಣೆ, ಸಂಧಿಸಿಗ ಮಲವ ಬಿಡುವಲ್ಲಿ ನೊಣಮುತ್ತು ಬಂದವನು ನೋಡ ಸರ್ವಜ್ಞ, ಸಂಧಿಸಿಗ ಮಲವ ಬಿಡುವಲ್ಲಿ ನೊಣಮುತ್ತು ಬಂದವನು ನೋಡ ಸರ್ವಜ್ಞ, ಸಂಧಿಸಿಗ ಮಲವ ಬಿಡುವಲ್ಲಿ ನೊಣಮುತ್ತು ಬಂದವನು ನೋಡ ಸರ್ವಜ್ಞ, ಸರ್ವಜ್ಞ. ಜಗತ್ತಿನಲ್ಲಿ ನಿಕೃಷ್ಟವಾದ್ದೇ ಸರ್ವೋತ್ಕೃಷ್ಟವಾಗಿರುವಂತೆ ಭಾಸವಾಗುವುದು. ಉಚ್ಚವೆನಿಸಿದ ಗಂಧತೆಯುವಲ್ಲಿ ನೊಣವೆಂದೂ ಬಾರದು. ತುಚ್ಛವೆಂದೆಣಿಪ ತ್ಯಾಜ್ಯ ವಿಸರ್ಜನೆಯ ಸ್ಥಳದಿ ನೊಣಗಳ ಮುತ್ತುವಿಕೆ ಸಹಜವಾದ್ದು. ಹರಿವ ನೀರಲಿ ಭಾರವಾದ್ದು ಮುಳುಗಿ ಹಗುರವಾದ್ದು ಮಾತ್ರವೇ ತೇಲುವಂತೆ ಸರ್ವೋಚ್ಚರ ಸಂಸರ್ಗಕ್ಕೆ ಎಡತಾಕುವ ಮಂದಿಯ ಸಂಖ್ಯೆ ವಿರಳ. ಲೌಕಿಕದ ಭಾವಬಂಧನಗಳ ತೊರೆದ ಯೋಗಿಗಳಿಗೆ ಕುಲ ಜಾತಿ ಪಂಥಗಳ ಹಂಗಿರದು. ಲೋಕಸಂಗ್ರಹವುಳ್ಳ ವಿಚಾರವಂತರು ಛಲ ಮೋಹ ಮತ್ಸರಗಳ ಸೋಂಕಿನಿಂದ ಮೇಲೇರಿದವರು. ವೈಶಾಲ್ಯ ವಿಸ್ತಾರಗಳಿಗೆ ಅನುಪಮ ಉದಾಹರಣೆಯಾದ ಆಕಾಶವು ತೊಲೆ ಕಂಬಗಳ ಆಸರೆಯೇ ಇರದೆ ಅನುಗಾಲವೂ ಪಸರಿಸಿಕೊಂಡಿರುವುದು ಸೋಜಿಗವಾದರೂ ಗಮನೀಯ. ಪರಿಕಲ್ಪಿಸಿಕೊಂಡ ದೈವಗಳಲ್ಲಿ ಮತಭೇದವಿರದಿರುವುದು ಮನನೀಯ. ಜಾತಿಹೀನರ ಮನೆಯ ಜ್ಯೋತಿತಾಹೀನವೇ, ಜಾತಿಹೀನರ ಮನೆಯ ಜ್ಯೋತಿತಾಹೀನವೇ, ಜಾತಿ ವಿಜಾತಿಯನ ಬೇಡ, ಜಾತಿ ವಿಜಾತಿಯನ ಬೇಡ, ಜಾತಿ ವಿಜಾತಿಯನ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ, ದೇವನೊಲಿದಾತನೇ ಜಾತ ಸರ್ವಜ್ಞ, ಸರ್ವಜ್ಞ. ವರ್ಣ ವ್ಯವಸ್ಥೆಯ ಬೋಧಿಸಿದ ಪುರಾತನರ ಪರಿಗ್ರಹಿಸುವಲ್ಲಿ ನಡೆದ ಅಚಾತುರ್ಯದ ಫಲಶ್ರುತಿಯಂತಿರುವ ಜಾತಿ ವಿಜಾತಿಗಳ ಅಸಂಬದ್ಧ ವಿಂಗಡಣೆಯು ಸಮಾಜ ಸ್ವಾಸ್ಥ್ಯಕ್ಕೆ ಮಾರಕ. ಹೀನನೆನಿಪರ ಮನೆಯಲ್ಲಿ ಪ್ರಜ್ವಲಿಸುವ ದೀಪವೆಂದೂ ಉಚ್ಚ ನೀಚರೆಂಬ ಭೇದವನೆಣಿಸದು. ಸರ್ವರೂ ದಯಾಮಯನಾದ ಸರ್ವಶಕ್ತನ ಒಲುಮೆಗೆ ಪಾತ್ರರಾಗಿಯೇ ಅಲ್ಲವೇ ಜನಿಸಿ ಅಸ್ತಿತ್ವ ಪಡೆದಿರುವುದು. ಶಿಶುಲೇಸು ಬಾಲೆ
ಒಳಿತು ಕೆಡುಕುಗಳ ಅರ್ಥವಿವರಣೆಯು ಎಲ್ಲ ಕಾಲಘಟ್ಟಗಳಲ್ಲಿ ವೈವಿಧ್ಯಪೂರ್ಣವಾಗಿ ನಿರ್ಣೀತ. ಆರೂಢ ಸರ್ವಜ್ಞನ ಇಂಗಿತಾನುಸಾರ ಹಾಲು ಕರೆವ ಹಸು ಉತ್ತಮವು, ಸಚ್ಚಾರಿತ್ರ್ಯ ರೂಢಿಸಿಕೊಳ್ಳುವ ಮಗುವಿನ ಶ್ರೇಷ್ಠತೆ ಅಧಿಕ, ಸಜ್ಜನಿಕೆಯು ಮೈಗೂಡಿದ ಬಾಲಬಾಲೆಯರುತ್ತಮರು, ಸಟೆ ಅಥವಾ ಸುಳ್ಳಾಡದ ನಾಲಗೆಯುಳ್ಳ ಮನುಷ್ಯರೇ ಸರ್ವೋತ್ತಮರು. ಜಾತಿ ಜಾತಿಗೆ ವೈರ, ನೀತಿ ಮೂರ್ಖಗೆ ವೈರ. ಜಾತಿ ಜಾತಿಗೆ ವೈರ, ನೀತಿ ಮೂರ್ಖಗೆ ವೈರ. ಪಾತಕ ವೈರ ಸುಜನರ್ಗೆ, ಪಾತಕ ವೈರ ಸುಜನರ್ಗೆ. ಅರಿದರಿಗೆ ಏತರದು ವೈರ ಸರ್ವಜ್ಞ, ಅರಿದರಿಗೆ ಏತರದು ವೈರ ಸರ್ವಜ್ಞ. ಅರಿದರಿಗೆ ಏತರದು ವೈರ ಸರ್ವಜ್ಞ, ಅರಿದರಿಗೆ ಏತರದು ವೈರ ಸರ್ವಜ್ಞ. ಹಸನಾಗಬಲ್ಲ ಬದುಕಿಗೆ ವೈರವು ಕೇಡು. ಸೃಷ್ಟಿಸಿಕೊಂಡ ಜಾತಿಗಳ ನಡುವಿನ ವೈರದಿಂದಾಗಿ ಪ್ರಗತಿಗೆ ಹಿನ್ನಡೆ. ಬಲಂ ಮೂರ್ಖಸ್ಯ ಮೌನಿತ್ವಂ ಸುಭಾಷಿತದ ಸಾಲಿನಂತೆ ತಿಳಿ ಹೇಳುವಿಕೆಯು ಮೂರ್ಖರಿಗೆ ಅಪಥ್ಯವು. ಸಜ್ಜನರು ಪಾಪಕರ್ಮಗಳಿಂದ ಎಂದೂ ದೂರವೇ. ಹಾಗೆಯೇ ಬಲ್ಲವರಿಗೆ ವೈರವೇ ಇಲ್ಲ. ಕೋಟ್ಯಂತರ ಪ್ರಭೇದದ ವಿದ್ಯೆಯ ತಿಳಿವಿರುವುದಕ್ಕಿಂತಲೂ ಹೊಲ ಉಳುವ ಬೇಸಾಯದರಿವು ಮನುಷ್ಯಗೆ ಅತಿ ಮುಖ್ಯವಾದ್ದು. ಕೃಷಿಕನ ಅನ್ನ ಬೆಳೆವ, ಬೆಳೆದುದ ಬಳಸಿ ಬದುಕುವ ಜೀವನ ಚಕ್ರ ನಡೆಯದೆ ಸಮಾಜ ವ್ಯವಸ್ಥೆಯು ದುರ್ಗಮವಾಗಿ ವಿನಾಶ ನಿಶ್ಚಿತ. ಕೈ ಕೆಸರಾದರಷ್ಟೇ ಜಗ ಹಸಿರು. ಮಾತು ಬಲ್ಲ ತಂಗೆ ಮಾತೊಂದು ಮಾಣಿಕವು, ಮಾತು ಬಲ್ಲ ತಂಗೆ ಮಾತೊಂದು ಮಾಣಿಕವು. ಮಾತ ತಾನರಿಯದ ಧಮಂಗೆ ಮಾಣಿಕವು ತೂತು ಬಿದ್ದಂತೆ ಸರ್ವಜ್ಞ. ಮಾತ ತಾನರಿಯದ ಧಮಂಗೆ ಮಾಣಿಕವು ತೂತು ಬಿದ್ದಂತೆ ಸರ್ವಜ್ಞ. ಮಾತ ತಾನರಿಯದ ಧಮಂಗೆ ಮಾಣಿಕವು ತೂತು ಬಿದ್ದಂತೆ ಸರ್ವಜ್ಞ. ತೂತು ಬಿದ್ದಂತೆ ಮಾಣಿಕವು ತೂತು ಬಿದ್ದಂತೆ ಸರ್ವಜ್ಞ. ಅಭಿವ್ಯಕ್ತಿ ಸಂವಹನಕ್ಕಿರಿಸಿಕೊಂಡಿರುವ ಪ್ರಬಲ ಮಾಧ್ಯಮ ಮಾತು. ಸಂದರ್ಭೋಚಿತವಾಗಿ ಆಡುವ ಮಾತಿಗೆ ವಿಶೇಷ ಮೆರುಗು. ಮೆರುಗುಳ್ಳ ಮಾತು ಮಾಣಿಕ್ಯವೆಂದೇ ಬಿಂಬಿತ. ಪ್ರಜ್ಞಾವಂತ ಮಾತುಗಾರನ ಪ್ರತಿ ಮಾತು ಮಾಣಿಕ್ಯವೇ ಸೈ. ಹದವಿರದ ಸಮತೋಲದ ವ್ಯತ್ಯಯವುಳ್ಳ ನುಡಿಕಾರನ ನುಡಿ ವ್ಯರ್ಥ ಪ್ರಲಾಪ. ಬೆಲೆಯುಳ್ಳ ರತ್ನದಿ ರಂಧ್ರವಾದರೆ ಅದಕ್ಕೆ ಬೆಲೆ ಇಲ್ಲವಾಗುವಂತೆ. ಅತಿಯಾಶೆ ಮಾಡುವನು ಗತಿಗೇಡಿಯಾಗುವನು.
ರತಿಯಾಶೆಯದ ಮತಿ ಕೆಡುಗು ರತಿಯದ ಸತಿ ಸುತರು ಕೆಡುಗು ಸರ್ವಜ್ಞ ರತಿಯದ ಸತಿ ಸುತರು ಕೆಡುಗು ಸರ್ವಜ್ಞ. ಆಸೆಯ ಮಿತಿಯೇ ಸುಖಕ್ಕೆ ಮೂಲವೆಂಬುದು ಸರ್ವವಿದಿತ. ದುರಾಸೆ ಇದ್ದವ ದಿಗ್ಗೇಡಿಯಾಗಿ ನಿರ್ಗತಿಕನಾಗುವ ಪ್ರಸಂಗವೇ ಹೆಚ್ಚು. ಅತಿಯಾದರೆ ಅಮೃತವೂ ವಿಷವೆಂಬ ನಾಣ್ಣುಡಿಯಂತೆ ಅತ್ಯಾಶೆಯಿಂದ ಬುದ್ಧಿಗೇಡು, ತಿಳಿಗೇಡಿತನದಿಂದಾಗಿ ಲಜ್ಜೆಗೇಡಿಯೂ ಆದ ಕಾಮಾಂಧನಿಂದಾಗಿ ಕುಟುಂಬ ವ್ಯವಸ್ಥೆಯು ಅಲ್ಲೋಲ ಕಲ್ಲೋಲ, ಅವಲಂಬಿತ ಜನವರ್ಗಕ್ಕೆ ತೀವ್ರ ಸಂಕಷ್ಟ. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ. ಬಲ್ಲಿದರು ಇದ್ದು ಬಲವಿಲ್ಲ, ಬಲ್ಲಿದರು ಇದ್ದು ಬಲವಿಲ್ಲ. ಸಾಹಿತ್ಯ ಎಲ್ಲರಿಗೆ ಇಲ್ಲ ಸರ್ವಜ್ಞ, ಸಾಹಿತ್ಯ ಎಲ್ಲರಿಗೆ ಇಲ್ಲ ಸರ್ವಜ್ಞ, ಸಾಹಿತ್ಯ ಎಲ್ಲರಿಗೆ ಇಲ್ಲ ಸರ್ವಜ್ಞ. ನಹಿ ಸರ್ವಃ ಸರ್ವಂ ಜಾನಾತಿ ಎಂಬ ಉಕ್ತಿಯಂತೆ ಸಕಲವನ್ನೂ ತಿಳಿದಿರುವವರು ವಿರಳಾತಿ ವಿರಳ. ಬೆರಳೆಣಿಕೆಯ ತಿಳಿದವರಿದ್ದು ಎಲ್ಲರಿಗೆ ಅದು ತಲುಪದು. ಸಾಹಿತ್ಯವು ಸರ್ವರ ಸ್ವತ್ತಲ್ಲ. ದುರ್ಬಲ ಅಕ್ಷರ ಕೃಷಿಗೆ ಪ್ರತಿಯೋರ್ವರಿಗೂ ಸೃಷ್ಟಿಸುವ ಸ್ವಸಾಮರ್ಥ್ಯದ ಕೊರತೆ ಇರುವುದೇ ಹಲವು ಕಾರಣಗಳಲ್ಲೊಂದಿರಬೇಕೆಂಬುದು ಸರ್ವಜ್ಞನ ಅಭಿಮತವಿದ್ದಂತೆ ತೋರುತ್ತದೆ. ಸತ್ಯಕ್ಕೆ ಸರಿಯಿಲ್ಲ, ಮಿಥ್ಯಕ್ಕೆ ನೆಲೆಯಿಲ್ಲ. ಸತ್ಯಕ್ಕೆ ಸರಿಯಿಲ್ಲ, ಮಿಥ್ಯಕ್ಕೆ ನೆಲೆಯಿಲ್ಲ. ಹೆತ್ತಮ್ಮನಿಂದ ಹಿತರಿಲ್ಲ, ಹೆತ್ತಮ್ಮನಿಂದ ಹಿತರಿಲ್ಲ. ನರರೊಳಗೆ ನಿತ್ಯರೇ ಇಲ್ಲ ಸರ್ವಜ್ಞ, ನರರೊಳಗೆ ನಿತ್ಯರೇ ಇಲ್ಲ ಸರ್ವಜ್ಞ. ಸತ್ಯವ ಸರಿಗಟ್ಟಬಲ್ಲ ಮತ್ತೊಂದು ಸಾಧನವಿರದು. ಸುಳ್ಳಿಗೆ ಸಾರ್ವಕಾಲಿಕ ಅಡುಗುದಾಣ ದುಸ್ತರವಾದ್ದು. ಮೋಡಗಳ ಮರೆಯಿಂದ ಹೊರಬಿದ್ದ ಪ್ರಕಾಶಮಯ ಸೂರ್ಯನ ಪ್ರಜ್ವಲಿಸುವಿಕೆಯೆಂದು ಇದಕ್ಕೆ ಪ್ರಬಲ ಉದಾಹರಣೆ. ಹೊತ್ತು ಹೆತ್ತ ಕರುಳಬಳ್ಳಿಯೊಡನೆ ಜನನಿ ಇರಿಸಿಕೊಳ್ಳುವ ತಾದಾತ್ಮ್ಯ ಅವರ್ಣನೀಯ. ತಾಯಿಗಿಂತ ಮಿಗಿಲಾದ ದೇವರಿಲ್ಲವೆಂಬುದೇ ಸಾರ್ವಭೌಮ ಸತ್ಯವು. ಅಜರಾಮರರೆಂಬ ಉಪಾಧಿಯುಳ್ಳವರ ಶರೀರವೂ ನಶ್ವರವೆಂಬ ಸತ್ಯ ಸಿದ್ಧಾಂತವೊಂದೇ ಅಮರವಾದ್ದು. ಬಂಡವಾಳವಿರದ ಬಡಾಯಿ ಕೊಚ್ಚದೆಯೇ ಕಾರ್ಯಪೂರೈಸುವವನ ರೂಢಿಯೇ ಅತ್ಯುತ್ತಮ ಕ್ರಮವು. ಇತರರಲ್ಲರುಹಿ ಕಾರ್ಯಾರಂಭಿಸುವ ಮನುಷ್ಯನು ಸಾಧಾರಣ ವ್ಯಕ್ತಿತ್ವದವನು. ವಾಗ್ದಾನ ಮಾಡಿದ್ದಾಗ್ಯೂ ಕಾರ್ಯೋನ್ಮುಖನಾಗದ ಮನುಷ್ಯನು ನೀಚನೆಂದೇ ಪ್ರತೀತಿ. ಮಾತಿಗಿಂತಲೂ ಕೃತಿಯೊಳಿತೆಂಬ ಅಧಿಕಾರಯುತ ಮಂಡನೆ ಸರ್ವಜ್ಞ ಮಹಾಶಯನದು. ನವಣೆಯ ಬೋನಕ್ಕೆ ಹವಣದ ತೊಗೆಯಾಗಿ
ನವಣೆಯ ಬೋನಕ್ಕೆ ಹವಣದ ತುಗೆಯಾಗಿ ಕವಣೆಗಲ್ಲಷ್ಟು ಬೆಣ್ಣೆಯಿಡಲು ಕವಣೆಗೆಲ್ಲಷ್ಟು ಬೆಣ್ಣೆಯಿಡಲು ಊಟದ ಹವನ ನೋಡೆಂದೆ ಸರ್ವಜ್ಞ ಊಟದ ಹವನ ನೋಡೆಂದೆ ಸರ್ವಜ್ಞ ಬೆಣ್ಣೆಗಿಡಲೂಟದ ಹವನ ನೋಡೆಂದ ಸರ್ವಜ್ಞ ಅಗತ್ಯಕ್ಕನುಸಾರವಾಗಿ ಪೂರೈಕೆಯಾಗುವ ವಿಶೇಷ ಸಂದರ್ಭಗಳ ಸೊಬಗು ಹೃನ್ಮನ ತಣಿಸುವಂಥದ್ದು. ನವಣೆಯಿಂದ ತಯಾರಾದ ಖಾದ್ಯಕ್ಕೆ ಕವಣೆ ಕಲ್ಲಿನ ಗಾತ್ರದ ಬೆಣ್ಣೆ ಜೊತೆಗೂಡಿದರೆ ಭೋಜನದ ಸವಿ ಹೆಚ್ಚುವಂತೆ ಬೇಡಿಕೆಗೆ ತಕ್ಕುದಾದ ಸಕಾಲಿಕ ನೀಡಿಕೆಗೆ ವಿಶೇಷ ಮಹತ್ವ ಉಂಟೆಂಬ ಲೋಕಾನುಭವದ ಬೋಧೆ ಸರ್ವಜ್ಞ ಮಹೋದಯನದು. ಹೆಣ್ಣಿನಿಂದಲೇ ಇಹವು ಹೆಣ್ಣಿನಿಂದಲೇ ಪರವು ಹೆಣ್ಣಿನಿಂದಲೇ ಇಹವು ಹೆಣ್ಣಿನಿಂದಲೇ ಪರವು ಹೆಣ್ಣಿಂದ ಸಕಲ ಸಂಪದವು ಹೆಣ್ಣಿಂದ ಸಕಲ ಸಂಪದವು ಹೆಣ್ಣೊಲ್ಲದಣ್ಣಗಳು ಎಲ್ಲಿ ಸರ್ವಜ್ಞ ಹೆಣ್ಣೊಲ್ಲದಣ್ಣಗಳು ಎಲ್ಲೇ ಸರ್ವಜ್ಞ ಹೆಣ್ಣೊಲ್ಲದಣ್ಣಗಳು ಎಲ್ಲಿ ಸರ್ವಜ್ಞ ಮಾಯಾಸ್ವರೂಪಿಣಿ ಎಂದೆಣಿಪ ಹೆಣ್ಣು ಪುರುಷಾರ್ಥ ಸಾಧನೆಗೆ ಅತ್ಯಮೂಲ್ಯ ಆಸರೆ. ಇಹ ಪರದ ಲೌಕಿಕಾಲೌಕಿಕ ಅನುಭೂತಿ ಸಂಚಯಕ್ಕೆ ಸ್ತ್ರೀ ಸಾಹಚರ್ಯ ಅತ್ಯವಶ್ಯ. ಅಂತೆಯೇ ಸಕಲ ಸಿದ್ಧಿಗಳ ಆರ್ಜನೆಗೆ ಅಗತ್ಯ ನೆರವೀಯುವ ಮಹಿಳಾಮಣಿಯ ಸಾಂಗತ್ಯವು ಪ್ರತಿಯೋರ್ವ ಪುರುಷನ ಸಾರ್ವಕಾಲಿಕ ಆದ್ಯತೆ. ಹೆಣ್ಣಲ್ಲವೇ ನಮ್ಮನ್ನೆಲ್ಲ ಪೊರೆವ ತಾಯಿ ಎಂಬ ಇತ್ತೀಚಿನ ಕವಿವಾಣಿಗೆ ಮುನ್ನುಡಿಯಿದ್ದಂತಿದೆ ಸರ್ವಜ್ಞ ಮಹಾಶಯನ ಕಾಲಾತೀತ ಸಚ್ಚಿಂತನೆ. ಹಸಿದು ಮತ್ತಿರಬೇಡ ಹಸಿವಿಲ್ಲದುಣಬೇಡ ಹಸಿದು ಮತ್ತಿರಬೇಡ ಬಿಸಿ ಮಾಡಿ ತಂಗಳುಣಬೇಡ ಬಿಸಿ ಮಾಡಿ ತಂಗಳುಣಬೇಡ ವೈದ್ಯನಾಗ ಸೆಳೆಯೇ ಬೇಡ ಸರ್ವಜ್ಞ ವೈದ್ಯನಾಗ ಸೆಳೆಯೇ ಬೇಡ ಸರ್ವಜ್ಞ. ಅಪ್ರಾಕೃತಿಕವಾದ ನಡೆಯು ಮನುಷ್ಯನಿಗೆ ಮಾರಣಾಂತಿಕವು. ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಈಜುವ ವಾಂಛೆ ತರವಲ್ಲವೆಂಬ ಸತ್ವಭರಿತ ಸತ್ಯವನ್ನರುಹಲೆಂದೇ ಸರ್ವಜ್ಞ ಕವಿಯ ಈ ಆನ್ವಯಿಕ ಸಾಲುಗಳು ಸೃಷ್ಟಿಯಾದಂತಿವೆ. ಕ್ಷುದ್ಬಾಧೆ ಇರದೆ ಉದರ ತುಂಬುವ, ಬುಭುಕ್ಷುವಾಗಿದ್ದು ಅಸೌಖ್ಯಕ್ಕೆ ಗುರಿಯಾಗುವ, ಭಕ್ಷ್ಯ ಭೋಜನವಾದರೂ ಹಳಸಿದ್ದರೆ ಮತ್ತದಕ್ಕೆ ಶಾಖ ಕೊಟ್ಟು ಉಪಯೋಗಿಸುವ ಪರಿ ಸಲ್ಲ. ಪ್ರಕೃತಿ ಬೋಧಿತ ನಿಯಮಾವಳಿಯ ಪಾಲನೆಯಿಂದ ವೈದ್ಯರಾಜರ ಸಖ್ಯ ದಾಕ್ಷಿಣ್ಯದಿಂದ ದೂರ ಉಳಿಯಬಹುದೆಂಬ ಮರ್ಮಾರ್ಥ ಒಡಗಿದೆ ಈ ನುಡಿಮುತ್ತಿನಲ್ಲಿ. ಮಾತು ಬಲ್ಲಗತಾನು ಸೋತು ಹೋಗುವುದೆಲೇಸು ಮಾತು ಬಲ್ಲಗತಾನು ಸೋತು ಹೋಗುವುದೆಲೇಸು ಮಾತಿಂಗೆ ಮಾತು ಮಥಿಸಲ್ಕೆ ಮಾತಿಂಗೆ ಮಾತು ಮಥಿಸಲ್ಕೆ ವಿಧಿ ಬಂದು ಆತುಕೊಂಡೆ ಹೋದು ಸರ್ವಜ್ಞ ವಿಧಿ ಬಂದು
ಆತುಕೊಂಡಿಹುದು ಸರ್ವಜ್ಞ ವಿಧಿ ಬಂದು ಆತುಕೊಂಡಿಹುದು ಸರ್ವಜ್ಞ. ಮನೆ ಕೆಡುಕು ಮಾತಿಂದ ಒಲೆ ಕೆಡುಕು ತೂತಿಂದವೆಂಬುದು ಜನಜನಿತ ನಾಣ್ಣುಡಿ. ಅಸಮಂಜಸವಾದ ಯಾವುದೇ ಕುಕರ್ಮವು ಮನುಕುಲಕ್ಕೆ ಮಾರಕ. ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ಸೂಕ್ತಿಯ ಅವಗಾಹಿಸದವರಾರು. ನುಡಿಜಾಣರು ಮೌನ ವಹಿಸುವುದಷ್ಟೇ ಅಲ್ಲದೆ ವಿಪರೀತಕ್ಕೆ ಕೊಂಡೊಯ್ಯಬಹುದಾದ ಪ್ರಸಂಗಗಳಲ್ಲಿ ಎದುರಾಳಿಯ ಮುಂದೆ ಸೋಲನ್ನೊಪ್ಪಿಕೊಳ್ಳುವ ಕ್ರಮದಿಂದ ಅವಘಡ ಸೃಷ್ಟಿಗೆ ಕಡಿವಾಣ ಹಾಕಿದಂತಾಗುವುದು ನಿಶ್ಚಿತ. ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಎಂಬಂತೆ ಸ್ವರೂಪವಿರದ ಮಾತಿಗೆ ಕುರೂಪದ ಮರುಮಾತೂ ಕೂಡಿ ಅನರ್ಥ ಸೃಜಿಸಿ ವಿಧಿವಶರಾಗುವುದಕ್ಕಿಂತ ಸೋಲೊಪ್ಪಿಗೆಯೇ ಸರ್ವೋತ್ತಮವು. ಧರಿತ್ರಿಯ ಹೋಲಿಕೆಯ ಸ್ತ್ರೀ ಸಂಕುಲಕ್ಕೆ ಹೆಣ್ಣಲ್ಲಿ ನಿಹಿತ ಸದ್ಗುಣಗಳ ಮನನ ಪ್ರಕಾರ್ಯದ ಮಹತ್ವ ಸಾರುವ ಸಾಲುಗಳಿದ್ದಂತಿವೆ ಸರ್ವಜ್ಞ ಮಹೋಮಹೋಪಾಧ್ಯಾಯನ ಈ ತತ್ವಬೋಧೆ. ಭದ್ರತೆಯ ಭಾವ ಒದಗಿಸುವ ಸಂರಕ್ಷಿಪ ಆವಾಸ ಸ್ಥಾನವೆಂದೇ ಒಪ್ಪಿತ ಮನೆಯೊಂದರ ಬೆಚ್ಚನೆಯ ಗುಣವೂ ಕೊರತೆ ನೀಗಿಸುವಿಕೆಗೆ ಸರ್ವದಾ ಸಿದ್ಧ ಸಂಪನ್ಮೂಲವಾಗಿಯೂ ಇಂಗಿತವನರಿತು ನಡೆವ ಸೂಕ್ಷ್ಮಗ್ರಾಹಿ ಗುಣಧರ್ಮವೆಲ್ಲವೂ ಪ್ರತಿಯೋರ್ವ ಸ್ತ್ರೀಗೆ ಪ್ರಾಪ್ತವಾಗಿದೆ. ಇವುಗಳ ದಕ್ಕಿಸಿಕೊಳ್ಳುವಿಕೆಯಿಂದ ಸರ್ವ ಸುಖ ಪ್ರದಾನವಾಗುವ ಪರಲೋಕವೆಂದೇ ನಂಬಲಾದ ಸ್ವರ್ಗದ ಪರಿಕಲ್ಪನೆಗೂ ಅಗ್ನಿ ಸ್ಪರ್ಶಿಸಿ ಸುಡಲಡ್ಡಿಯಿಲ್ಲವೆಂಬ ಭಾವಾರ್ಥವೊಡಗಿದೆ ಈ ಸಾಲುಗಳಲ್ಲಿ. ಸೋರುವ ಮನೆಯಿಂದ ದಾರಿಯ ಮರಲೇಸು, ಸೋರುವ ಮನೆಯಿಂದ ದಾರಿಯ ಮರಲೇಸು, ಹೋರುವ ಸತಿಯ ಬದುಕಿಂದ, ಹೋರುವ ಸತಿಯ ಬದುಕಿಂದ ಹೊಡೆದೈವ ಮಾರಿಲೇಸೆಂದ ಸರ್ವಜ್ಞ, ಹೋರುವ ಸತಿಯ ಬದುಕಿಂದ ಹೊಡೆದೈವ ಮಾರಿಲೇಸೆಂದ ಸರ್ವಜ್ಞ, ಹೊಡೆದೈವ ಮಾರಿಲೇಸೆಂದ ಸರ್ವಜ್ಞ, ಹೋರುವ ಸತಿಯ ಬದುಕಿಂದ ಹೊಡೆದೈವ ಮಾರಿಲೇಸೆಂದ ಸರ್ವಜ್ಞ, ಸರ್ವಜ್ಞ, ಸರ್ವಜ್ಞ. ದುಷ್ಟರಿಂದ ಧಾರ್ಷ್ಟ್ಯದಿಂದ ದೂರವಿರುವ ತಿಳಿವಳಿಕೆಯನ್ನ ಅನಾದಿ ಕಾಲದಿಂದಲೂ ನಮ್ಮೀ ನೆಲದ ಪುರಾತನರು ಕೊಡಮಾಡಿರುವುದು ಮನನೀಯ. ಸೋದಾಹರಣವಾಗಿ ವಿವರಿಸುವ ಸರ್ವಜ್ಞನ ಅಣತಿಯಂತೆ ಸೋರುವ ಸೂರುಳ್ಳ ಮನೆಯೊಂದರಲ್ಲಿ ವಾಸಿಸುವುದಕ್ಕಿಂತಲೂ ಹಾದಿಯ ಬದಿಯಲ್ಲಿ ಬೆಳೆದು ನಿಂತ ವಿಶಾಲ ವೃಕ್ಷದಡಿಯ ಆಶ್ರಯ ಲೇಸು. ನಿತ್ಯ ನಿಂದಿಪ ಸತಿಯ ದುಂಡಾವರ್ತನೆಯ ಸಹಿಸುವುದಕ್ಕಿಂತ ಕ್ಷುದ್ರ ದೈವದ ಪಾಲಾಗುವುದೊಳಿತು. ಮಿತಿಯುಳ್ಳ ತಾಳ್ಮೆಯನ್ನು ಕೆಣಕೆ ಅಪಾಯವೆಂಬುದು ತಥ್ಯ. ಚುಚ್ಚುವ ಕೆರದಿಂದ ಕಚ್ಚುವ ಶೂನಿಲೇಸು, ಚುಚ್ಚುವ ಕೆರದಿಂದ ಕಚ್ಚುವ ಶೂನಿಲೇಸು, ಮಿಚ್ಚಲುಂ ಮುಲಿವ ಸತಿಯದ, ಮಿಚ್ಚಲುಂ ಮುಲಿವ ಸತಿಯದ, ಉರಿದೆದ ಕಿಚ್ಚುಲೆ
ಬದುಕ ಬವಣೆಯ ನಿವಾರಣೆಗೆಂದೇ ಪೂರ್ವಜರು ಉಪಯುಕ್ತ ಪಥದರ್ಶನಗೈದಿರುವರು. ನಿರಂತರ ಕಚ್ಚುತ್ತಾ ಉಪದ್ರವ ಕೊಡುವ ಪಾದರಕ್ಷೆಗಿಂತ ಅನ್ಯ ಕಾರಣಕ್ಕೆ ಒಮ್ಮೆ ಕಚ್ಚಿ ಸುಮ್ಮನಾಗುವ ಶ್ವಾನವೇ ಸಖ್ಯವು. ಸದಾ ಜಗಳ ಮಾಡಬಯಸುವ ಭಾರ್ಯೆಗಿಂತ ಬೆಂಕಿಯೊಡನಿನ ಸಖ್ಯ ಲೇಸೆಂದು ಬಣ್ಣಿಸುತ್ತಲೇ ಸಹನೆಯ ಪೂರ್ವಾಪರಗಳ ಪರಾಮರ್ಶೆ ಮಾಡಿರುವ ಮಹನೀಯ ನಮ್ಮ ಸರ್ವಜ್ಞನು. नारी पररूपकारी, नारी स्वर्ग के दारी, नारी पररूपकारी, नारी स्वर्ग के दारी, नारी सकलरिगे उपकारी, नारी सकलरिगे उपकारी, ಮುನಿದರ ನಾರಿಯೇ ಮಾರಿ ಸರ್ವಜ್ಞ, ಮುನಿದರ ನಾರಿಯೇ ಮಾರಿ ಸರ್ವಜ್ಞ, ಮುನಿದರ ನಾರಿಯೇ ಮಾರಿ ಸರ್ವಜ್ಞ. ಸಮಚಿತ್ತ, ಸಮಭಾವ, ಸಮದೃಷ್ಟಿಗಳ ಅವಶ್ಯಕತೆಯ ಒತ್ತಿ ಹೇಳುವ ಉದ್ದೇಶವೇ ಈ ಸಾಲುಗಳದು. ಕ್ಷಮಾಮೂರ್ತಿ ಎನಿಸಿದ ಸ್ತ್ರೀಕುಲವು ಲೋಕೋಪಕಾರಿ ಆಂತರ್ಯವುಳ್ಳದ್ದು. ಸಕಲರುನ್ನತಿಗೆ ಶ್ರಮಿಸತಕ್ಕವರಾದ ಮಾತಾಮಣಿಯರು ಕುಪಿತರಾದ ಸಂದರ್ಭ ಅತಿ ಘೋರ. ಸೌಮ್ಯ ಸ್ವಭಾವದ ಹೆಂಗಳೆಯರ ಮುನಿಸು ಸಹಿಸಲಾಸದಳವೆಂಬುದು ಸರ್ವಜ್ಞನ ಅಭಿಮತ. ಎತ್ತ ಹೋದರೂ ಒಂದು ತುತ್ತು ಕಟ್ಟಿರಬೇಕು, ಎತ್ತ ಹೋದರೂ ಒಂದು ತುತ್ತು ಕಟ್ಟಿರಬೇಕು, ತುತ್ತೊಂದು ಗಳಿಗೆ ತಡೆದಿಗರೆ, ತುತ್ತೊಂದು ಗಳಿಗೆ ತಡೆದಿಗರೆ, ಕೈ ಹಿಡಿದು ಎತ್ತಬೇಕೆಂದ ಸರ್ವಜ್ಞ, ಕೈ ಹಿಡಿದು ಎತ್ತಬೇಕೆಂದ ಸರ್ವಜ್ಞ, ಕೈ ಹಿಡಿದು ಎತ್ತಬೇಕೆಂದ ಸರ್ವಜ್ಞ. ಸ್ವಬುದ್ಧಿಯ ಹೆಚ್ಚುಗಾರಿಕೆಯೇ ತಿಳಿ ಹೇಳಲೆಂದೇ ಉದಿತ ಸೂಕ್ತಿ ಇದೆಂದೆನಿಸದಿರದು. ಪಯಣದ ಜೊತೆಯಾಗಿ ಸ್ವಯಾರ್ಜಿತ ಸರಕು ಕೈಲಿರುವುದೊಳಿತು. ತುತ್ತನ್ನಕ್ಕೆ ಅನ್ಯರ ಅವಲಂಬಿಪ ಪರಿ ಹೇಯವೇ ನಿಜವೆಂಬ ಅನುಭವ ಸಾರವನ್ನ ಗ್ರಹಿಪ ಮನಗಳಿಗೆ ಅರುಹುವ ಪ್ರಯತ್ನ ಸ್ವಾನುಭವಚರಮೂರ್ತಿ ಸರ್ವಜ್ಞ ಮಹಾಶಯನದು. ಹಸಿದಾಗ ತಿನ್ನಲು ಏನು ದೊರಕದಿದ್ದರೆ ಅಂತಹವರು ದುರ್ಬಲರಾಗಿ ಇತರರ ಸಹಾಯವನ್ನು ನಿರೀಕ್ಷಿಸುತ್ತಾರೆ. ಅನ್ನವಿರುವನಕ ಪ್ರಾಣ
ಜೀವಧಾತುವಿನೆದುರು ಅನ್ಯಧಾತುಗಳು ಗಮನವೆಂಬ ಗ್ರಾಹ್ಯ ಸಂದೇಶ ಸರ್ವಜ್ಞ ಮೂರ್ತಿಯದು. ಅನ್ನಕ್ಕೆ ಮಿಗಿಲಾದ ಮತ್ತೊಂದು ದೈವವಿರದೆಂಬುದರ ಲಕ್ಷ್ಯಾರ್ಥವೇ ಪ್ರಾಣದನುರಣನೆಗೆ ಜೀವಸತ್ವದ ಮಹತ್ವವರಿವ ಅನಿವಾರ್ಯವಿದೆ ಎಂಬುದು ಸರ್ವಜ್ಞನ ಅಧಿಕಾರಯುತ ಮಂಡನೆ.